गुड मॉर्निंग स्टूडेंट्स, चैप्टर इज स्ट्रेटजीज फॉर एनहांसमेंट इन फूड प्रोडक्शन एंड द टॉपिक इज एनिमल हस्बेंड्री। एनिमल हस्बेंड्री मीन्स एनिमल हस्बेंड्री इज द एग्रीकल्चरल प्रैक्टिस ऑफ ब्रीडिंग एंड राइजिंग लाइव स्टॉक। इट इज एन एग्रीकल्चरल प्रैक्टिस ऑफ ब्रीडिंग एंड राइजिंग लाइव स्टॉक। लाइव स्टॉक नंबर इंक्रीज मारते लाइक cows, buffaloes, pigs, horses, sheep, camel, goats, etc. that are useful to mankind. They are completely useful to mankind. That one is considered as animal husbandry. Okay, next thing, nodi, the extended form of animal husbandry is poultry farming and fisheries. ನೀವೇನು ಎಂಟೈರ್ ಅನಿಮಲ್ ಹಸ್ಬೆಂಡ್ರಿ ನೋಡ್ತೀರಾ, ಅದೇ ತರ ಈ ಚಾಪ್ಟರ್ ಅಲ್ಲಿ ಪ್ಲಾಂಟ್ ಬ್ರೀಡಿಂಗ್ ಅಂತ ಬರುತ್ತೆ. ಮೇನ್ ಇಂಟೆನ್ಷನ್ ಟು ಇನ್ಕ್ರೀಸ್ ಫುಡ್ ಪ್ರೊಡಕ್ಷನ್, ಟು ಇನ್ಕ್ರೀಸ್ ದಿ ಫುಡ್ ಪ್ರೊಡಕ್ಷನ್. ಓಕೆ, ನೆಕ್ಸ್ಟ್ ನೋಡಿ, ಎಸ್ಟಿಮೇಟೆಡ್ ದಟ್ ಮೋರ್ ದ್ಯಾನ್ 70% ಆಫ್ ದಿ ಲೈವ್ ಸ್ಟಾಕ್ ಪಾಪ್ಯುಲೇಷನ್ ಈಸ್ ಇನ್ ಇಂಡಿಯಾ ಅಂಡ್ ಚೈನಾ. 70% ಆಫ್ ದಿ ಲೈವ್ ಸ್ಟಾಕ್ ಪಾಪ್ಯುಲೇಷನ್ ಈಸ್ ಇನ್ ಇಂಡಿಯಾ ಅಂಡ್ ಚೈನಾ. Okay, this is an first thing, that is animal husbandry. In animal husbandry, the first concept is dairy farm management. Dairy farm management ankule almost thumba janake definitions galu gottirutte dairy farm management ankule. Dairy farming or dairying is the management of animals. Management of animals for milk and its products for human consumption. ಮೇನ್ಲಿ ಮ್ಯಾನೇಜ್ಮೆಂಟ್ ಆಫ್ ಅನಿಮಲ್ಸ್, ಅನಿಮಲ್ಗಳನ್ನ ಮ್ಯಾನೇಜ್ ಮಾಡ್ತಿದ್ದಾರೆ. ಮೈನ್ಲಿ ಫಾರ್ ಯಾವ ಪರ್ಪಸ್ಗೆ ಅಂದ್ರೆ ಮಿಲ್ಕ್ ಅಂಡ್ ಇಟ್ಸ್ ಪ್ರಾಡಕ್ಟ್ಸ್ ಫಾರ್ ಹ್ಯೂಮನ್ ಕನ್ಸಂಪ್ಷನ್, ದಟ್ ಒನ್ ಇಸ್ ಕಾಲ್ಡ್ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಅಂತೇಳಿ ಕರಿತೀವಿ. ಓಕೆ, ಇನ್ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ನಾವು ಪಾಯಿಂಟ್ ಅಬ್ಸರ್ವ್ ಮಾಡ್ತಾ ಇದ್ರೆ, ಇನ್ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಕೌ ಇಸ್ ರೈಸ್ಡ್ ಫಾರ್ ಮಿಲ್ಕ್. ಇನ್ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಕೌ ಇಸ್ ರೈಸ್ಡ್ ಫಾರ್ ಮಿಲ್ಕ್. Bullocks have been used in agricultural operations and drawing charts. Andre main age now eno dairy farm management alli observe martha, the cow is raised for milk and the bullocks are mainly used for agricultural practices ge nav en martti use martti. Okay, next adhe tara point now continue martta hotra dairy farm management alli. There are 26 Indian breeds of cattle. There are 26 Indian breeds of cattle. The cattle breeds are classified into three groups. Again, marthi classify marthi. 26 Indian breeds of cattle. That one is classified into three groups. First one, milch breeds, draught breeds, dual purpose breeds. Again, divide marthi. First one, milch breeds. Draught breeds and dual purpose of breeds ಅಂತ ಹೇಳಿ ಕರಿತೀವಿ. ಮಿಲ್ಕ್ ಬ್ರೀಡ್ಸ್ ಮೀನ್ಸ್ ನೇಮೇ ಇಂಡಿಕೇಟ್ ಮಾಡ್ತಾ ಇದೆ, ಗುಡ್ ಮಿಲ್ಕ್ ಪ್ರೊಡ್ಯೂಸಿಂಗ್ ಬ್ರೀಡ್ಸ್. ದಟ್ ಮೀನ್ಸ್ ದೇ ಆರ್ ಮೇನ್ಲಿ ರಿಯರಿಂಗ್ ಫಾರ್ ದಿ ಮಿಲ್ಕ್ ಪರ್ಪಸ್. ದಟ್ ಬ್ರೀಡ್ಸ್ ಆರ್ ಕನ್ಸಿಡರ್ ಆಸ್ ಎ ಮಿಲ್ಕ್ ಬ್ರೀಡ್ಸ್ ಅಂತ ಹೇಳಿ ಕರಿತೀವಿ. ದಟ್ ಬ್ರೀಡ್ಸ್ ದಟ್ ಮೀನ್ಸ್ ದಿ ಮಿಲ್ಕ್ ಬ್ರೀಡ್ಸ್ ಹ್ಯಾವ್ ಗುಡ್ ಮಿಲ್ಕ್ ಪ್ರೊಡ್ಯೂಸಿಂಗ್ ಕೆಪಾಸಿಟಿ. ಗುಡ್ ಮಿಲ್ಕ್ ಪ್ರೊಡ್ಯೂಸಿಂಗ್ ಬ್ರೀಡ್ಸ್ ಆರ್ ಕನ್ಸಿಡರ್ ಆಸ್ ಎ ಮಿಲ್ಕ್ ಬ್ರೀಡ್ಸ್ ಅಂತ ಹೇಳಿ ಕರಿತೀವಿ. ಸಮ್ ಆಫ್ ದಿ ಎಕ್ಸಾಂಪಲ್ಸ್ ಆರ್ ಸಿಂಧಿ, ಸಹವಾಲ್, ಗಿರ್ ಆರ್ ದಿ ಎಕ್ಸಾಂಪಲ್ ಫಾರ್ ಮಿಲ್ಕ್ ಬ್ರೀಡ್ಸ್. ಇಟ್ಸ್ ಎನ್ ಫಸ್ಟ್ ಒನ್. ಸೆಕೆಂಡ್ ಒನ್, ಡ್ರಾಟ್ ಬ್ರೀಡ್ಸ್. ಡ್ರಾಟ್ ಬ್ರೀಡ್ಸ್ ಮೀನ್ಸ್ ದಿ ಬುಲ್ಲಕ್ಸ್ ಆಫ್ ದಿಸ್ ಬ್ರೀಡ್ಸ್ ಆರ್ ಗುಡ್ ಫಾರ್ ವರ್ಕಿಂಗ್. ದಟ್ ಮೀನ್ಸ್ ಸಿಂಪಲ್ ಆಗಿ ಹೇಳ್ತೀವಿ ಅಂದ್ರೆ, ದೋಸ್ ಬ್ರೀಡ್ಸ್ ವಿಚ್ ಆರ್ ಮೇನ್ಲಿ ಯೂಸ್ಡ್ ಫಾರ್ ವರ್ಕಿಂಗ್ ಪರ್ಪಸ್, ದಟ್ ಬ್ರೀಡ್ಸ್ ಆರ್ ಕನ್ಸಿಡರ್ಡ್ ಎಸ್ ಎ ಡ್ರಾಟ್ ಬ್ರೀಡ್ಸ್ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡಿ ಪಾಯಿಂಟ್, ದಿ ಬುಲ್ಲಕ್ ಆಫ್ ದಿಸ್ ಬ್ರೀಡ್ಸ್ are good for working but cows are poor milk producers. Milk producing capacity kadame ide but mainly these breeds are used for working purpose. Again marti use martivi, that breeds are considered as a drought breeds ante heli use martivi. It is in second type aitu. Third one, dual purpose breeds ante heli karitivi. Dual purpose breeds means, as the name indicate, dual purpose breed means these breeds are mainly used for milk and also
ಅಗ್ರಿಕಲ್ಚರಲ್ ಪರ್ಪಸ್ಗೆ ನಾವೇನ್ ಮಾಡ್ತೀವಿ ಯೂಸ್ ಮಾಡ್ತೀವಿ. ಮಿಲ್ಕ್ ಪರ್ಪಸ್ಗೂ ರಿಯರಿಂಗ್ ಅಂಡ್ ಆಲ್ಸೋ ಅಗ್ರಿಕಲ್ಚರಲ್ ಪರ್ಪಸ್ಗೆ ಏನ್ ಮಾಡ್ತೀವಿ ಬ್ರೀಡ್ ನ ಯೂಸ್ ಮಾಡ್ತಿದ್ರೆ ದಟ್ ಟೈಪ್ ಆಫ್ ಬ್ರೀಡ್ಸ್ ಆರ್ ಕನ್ಸಿಡರ್ ಆಸ್ ಡ್ಯುಯಲ್ ಪರ್ಪಸ್ ಬ್ರೀಡ್ಸ್ ಅಂತೇಳಿ ಕರಿತೀವಿ. ಇಲ್ಲಿ ನೋಡಿ ಡ್ರಾಟ್ ಬ್ರೀಡ್ಗೆ ಎಕ್ಸಾಂಪಲ್ ಹಳ್ಳಿಕಾರ್ ಅಂಡ್ ಅಮೃತ್ ಮಹಲ್ ಆರ್ ಎಕ್ಸಾಂಪಲ್ ಫಾರ್ ಡ್ರಾಟ್ ಬ್ರೀಡ್ಸ್. ಡ್ಯುಯಲ್ ಪರ್ಪಸ್ ಬ್ರೀಡ್ಸ್ಗೆ ಅಂಗೋಲ್ ಹರಿಯಾಣ ಆರ್ ದಿ ಎಕ್ಸಾಂಪಲ್ ಫಾರ್ ಡ್ಯುಯಲ್ ಪರ್ಪಸ್ ಬ್ರೀಡ್ಸ್ಗೆ ನಾವೇನ್ ಮಾಡ್ತೀವಿ ಎಕ್ಸಾಂಪಲ್ ಆಗಿ ಇಂಡಿಕೇಟ್ ಮಾಡ್ತೀವಿ. ದೀಸ್ ಆರ್ ದಿ ತ್ರೀ ಗ್ರೂಪ್ಸ್ ಆಫ್ ಕ್ಯಾಟಲ್ಸ್ ಅಂತೇಳಿ ಕನ್ಸಿಡರ್ ಮಾಡ್ತೀವಿ ಆನ್ ದಿ ಬೇಸಿಸ್ ಆಫ್ ವರ್ಕ್ ಮತ್ತೆ ಮಿಲ್ಕ್ ಕೆಪಾಸಿಟಿ ಬೇಸಿಸ್. ನಾವೇನ್ ಮಾಡಿದ್ವಿ, ನಾವು ಇದನ್ನ ಡಿವೈಡ್ ಮಾಡಿದೀವಿ. ನೆಕ್ಸ್ಟ್ ನೋಡಿ ಪಾಯಿಂಟ್. ದಿ ಫ್ಯಾಮಿಲಿ ಆಫ್ ಡೊಮೆಸ್ಟಿಕ್ ಕ್ಯಾಟಲ್, ದಿ ಫ್ಯಾಮಿಲಿ ಆಫ್ ಡೊಮೆಸ್ಟಿಕ್ ಕ್ಯಾಟಲ್ ಈಸ್ ಬೋವಿಡೆ. ದಿ ಫ್ಯಾಮಿಲಿ ಆಫ್ ಡೊಮೆಸ್ಟಿಕ್ ಕ್ಯಾಟಲ್ ಈಸ್ ಬೋವಿಡೆ. ದಟ್ ಬೋವಿಡೆ ವಿಚ್ ಆರ್ ಡಿವೈಡೆಡ್ ಇನ್ ಟು ಟೂ ಮೈನ್ ಗ್ರೂಪ್ಸ್. ದೇರ್ ಆರ್ ಟೂ ಮೈನ್ ಗ್ರೂಪ್ಸ್ ಆಫ್ ಬೋವಿಡೆ. ದಟ್ ಫಸ್ಟ್ ಒನ್ ಈಸ್ ಬಾಸ್ ಇಂಡಿಕಸ್ ಅಂಡ್ ಸೆಕೆಂಡ್ ಒನ್ ಈಸ್ ಬಾಸ್ ಟಾರಸ್ ಅಂತೇಳಿ ನಾವೇನ್ ಮಾಡ್ತೀವಿ ಇಂಡಿಕೇಟ್ ಮಾಡ್ತೀವಿ. ಎರಡು ಮೈನ್ ಗ್ರೂಪ್ ಇದೆ ಯಾವ್ದ್ರಲ್ಲಿ, ಬೋವಿಡೆಯಲ್ಲಿ ನಾವು ಅಬ್ಸರ್ವ್ ಮಾಡ್ತೀವಿ ಬಾಸ್ ಇಂಡಿಕಸ್ ಅಂಡ್ ಬಾಸ್ ಟಾರಸ್ ಅಂತೇಳಿ ನಾವೇನ್ ಮಾಡ್ತೀವಿ ಇಂಡಿಕೇಟ್ ಮಾಡ್ತೀವಿ. ಬಾಸ್ ಇಂಡಿಕಸ್ ಮೈನ್ಲಿ ಫೌಂಡ್ ಇನ್ ಇಂಡಿಯಾ ಅಂಡ್ ಆಫ್ರಿಕಾ, ಇಂಡಿಯಾ ಮತ್ತೆ ಆಫ್ರಿಕಾದಲ್ಲಿ ಮಾತ್ರ ನಾವು ಇದನ್ನು ಅಬ್ಸರ್ವ್ ಮಾಡ್ತೀವಿ. ಅಂಡ್ ದಿಸ್ ಬಾಸ್ ಇಂಡಿಕಸ್ ಇಸ್ ಆಲ್ಸೋ ಕಾಲ್ಡ್ ಜೇಬು ಕ್ಯಾಟಲ್ಸ್ ಅಂತೇಳಿ ಕರಿತೀವಿ. ಜೇಬು ಕ್ಯಾಟಲ್ ಮೀನ್ಸ್ ಹಂಪ್ಡ್ ಕ್ಯಾಟಲ್ ಆರ್ ಕನ್ಸಿಡರ್ ಆಸ್ ಜೇಬು ಕ್ಯಾಟಲ್. ಓಕೆ, ದಿಸ್ ಒನ್ ಇಸ್ ಫಸ್ಟ್ ಒನ್ ಬಾಸ್ ಇಂಡಿಕಸ್. ಬಾಸ್ ಟೌರಸ್ ಮೀನ್ಸ್ ದರ್ ಎಸ್ಪೆಷಲಿ ಫೌಂಡ್ ಇನ್ ಯುರೋಪ್ ಅಂಡ್ ನಾರ್ತ್ ಅಮೆರಿಕಾ, ಯುರೋಪ್ ಮತ್ತೆ ನಾರ್ತ್ ಅಮೆರಿಕಾದಲ್ಲಿ ಮಾತ್ರ ಅಬ್ಸರ್ವ್ ಮಾಡ್ತೀವಿ. ಅಂಡ್ ದೀಸ್ ಆರ್ ನಾನ್ ಹಂಪ್ಡ್ ಕ್ಯಾಟಲ್ಸ್ ಅಂತೇಳಿ ಇಂಡಿಕೇಟ್ ಮಾಡ್ತೀವಿ. ಹಂಪ್ಡ್ ಕ್ಯಾಟಲ್ ಅಂಡ್ ನಾನ್ ಹಂಪ್ಡ್ ಕ್ಯಾಟಲ್. ಹಂಪ್ಡ್ ಕ್ಯಾಟಲ್ ಪ್ರೆಸೆಂಟ್ ಇನ್ ಇಂಡಿಯಾ ಅಂಡ್ ಆಫ್ರಿಕಾ, ನಾನ್ ಹಂಪ್ಡ್ ಕ್ಯಾಟಲ್ ಪ್ರೆಸೆಂಟ್ ಇನ್ ಯುರೋಪ್ ಅಂಡ್ ನಾರ್ತ್ ಅಮೆರಿಕಾದಲ್ಲಿ ನಾವೇನ್ ಮಾಡ್ತೀವಿ ಅಬ್ಸರ್ವ್ ಮಾಡ್ತೀವಿ. ದೀಸ್ ಆರ್ ದಿ ಟೂ ಮೈನ್ ಗ್ರೂಪ್ ಪ್ರೆಸೆಂಟ್ ಇನ್ ಬೋವಿಡೆ. ನೆಕ್ಸ್ಟ್ ಪಾಯಿಂಟ್ ನೋಡಿ, ಆಫ್ಟರ್ ದಿ ಕ್ಯಾಟಲ್ ಬ್ರೀಡ್ಸ್ ದಿ ನೆಕ್ಸ್ಟ್ ಒನ್ ಈಸ್ ಇಂಡಿಯನ್ ಬಫೆಲೋ ಬ್ರೀಡ್ಸ್. ಇಂಡಿಯನ್ ಬಫೆಲೋ ಬ್ರೀಡ್ಸ್ ಅಬ್ಸರ್ವ್ ಮಾಡ್ತಾ ಇದ್ರೆ ಫಸ್ಟ್ ಪಾಯಿಂಟ್ ನೋಡಿ, ಇಂಡಿಯನ್ ಬಫೆಲೋ ಬುಬಲಸ್ ಬುಬಾಲಿಸ್ ಈಸ್ ಎ ಸಬ್ ಜೀನಸ್ ಆಫ್ ದಿ ಜೀನಸ್ ಬಾಸ್. ಬುಬಾಲಸ್ ಬುಬಾಲಿಸ್ ಈಸ್ ಎ ಸಬ್ ಜೀನಸ್ ಆಫ್ ಜೀನಸ್ ಬಾಸ್. ಇಲ್ಲಿ ನೋಡಿ ಮೈನ್ ಇಂಪಾರ್ಟೆಂಟ್ ಥಿಂಗ್, ಬಫೆಲೋಸ್ ಮಿಲ್ಕ್ ಹ್ಯಾಸ್ ಅಬೌಟ್ 50% ಮೋರ್ ಫ್ಯಾಟ್ ಕಂಟೆಂಟ್ ದ್ಯಾನ್ ಕೌ ಮಿಲ್ಕ್ಸ್. ಕೌ ಮಿಲ್ಕಿಗೆ ಕಂಪೇರ್ ಮಾಡಿದ್ರೆ ಬಫೆಲೋ ಮಿಲ್ಕ್ ಅಲ್ಲಿ ವಿ ಹ್ಯಾವ್ ಟು ಅಬ್ಸರ್ವ್ ರಿಚ್ ಫ್ಯಾಟ್ ನ ನಾವೇನ್ ಮಾಡ್ತೀವಿ ಅಬ್ಸರ್ವ್ ಮಾಡ್ತೀವಿ. ಇಟ್ಸ್ ಎನ್ ವೆರಿ ಇಂಪಾರ್ಟೆಂಟ್ ಥಿಂಗ್. ಯಾವ್ದ್ರದ್ದು? ಬಫೆಲೋ ಮಿಲ್ಕ್ ಇಂದು. ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ನೋಡಿ, ಬಫೆಲೋ ಮಿಲ್ಕ್ ಹ್ಯಾಸ್ ಹೈಯರ್ ಮಿನರಲ್ ಕಂಟೆಂಟ್ಸ್ ದ್ಯಾನ್ ಕೌ ಮಿಲ್ಕ್. ವೆನ್ ಕಂಪೇರ್ ಟು ದಿ ಕೌ ಮಿಲ್ಕ್, ದಿ ಬಫೆಲೋ ಮಿಲ್ಕ್ ಹ್ಯಾಸ್ ಹೈ ಮಿನರಲ್ ಕಂಟೆಂಟ್. ಇವೆರಡೂ ಬೆನಿಫಿಟ್ಸ್ ನಾವೆಲ್ಲ ಅಬ್ಸರ್ವ್ ಮಾಡ್ತೀವಿ ಅಂದ್ರೆ ಬಫೆಲೋ ಮಿಲ್ಕ್ ಅಲ್ಲಿ ನಾವು ಅಬ್ಸರ್ವ್ ಮಾಡುವಂತ ಕ್ಯಾರೆಕ್ಟರ್ಸ್. ಬಫೆಲೋ ಮಿಲ್ಕ್ ಹ್ಯಾಸ್ ಮೋರ್ ಕಾನ್ಸಂಟ್ರೇಷನ್ ಆಫ್ ಫ್ಯಾಟ್, ಮೋರ್ ಫ್ಯಾಟ್ ನ ನಾವೇನ್ ಮಾಡ್ತೀವಿ ಅಬ್ಸರ್ವ್ ಮಾಡ್ತೀವಿ ಬಫೆಲೋ ಮಿಲ್ಕ್ ಅಲ್ಲಿ ವೆನ್ ಕಂಪೇರ್ ಟು ದಿ ಕೌ ಮಿಲ್ಕ್. ಅಂಡ್ ಸೆಕೆಂಡ್ ಥಿಂಗ್, ದಿ ಬಫೆಲೋ ಮಿಲ್ಕ್ ಹ್ಯಾಸ್ ಹೈಯರ್ ಮಿನರಲ್ ಕಂಟೆಂಟ್ ದ್ಯಾನ್ ಕೌ ಮಿಲ್ಕ್. ಇಟ್ಸ್ ಎನ್ ವೆರಿ ಇಂಪಾರ್ಟೆಂಟ್ ಥಿಂಗ್. ನಾವಿಲ್ಲಿ ಬಫೆಲೋ ಮಿಲ್ಕ್ ಅಲ್ಲಿ ಅಬ್ಸರ್ವ್ ಮಾಡುವಂತಹ ಕ್ಯಾರೆಕ್ಟರ್ಸ್. ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ನೋಡಿ, ದೇರ್ ಆರ್ 7 ಬ್ರೀಡ್ಸ್ ಆಫ್ ಬಫೆಲೋಸ್ ಇನ್ ಇಂಡಿಯಾ. ಇಂಡಿಯಾದಲ್ಲಿ ನಾವೇನ್ ಮಾಡ್ತೀವಿ 7 ಬ್ರೀಡ್ಸ್ ಆಫ್ ಬಫೆಲೋಸ್ ನ ಅಬ್ಸರ್ವ್ ಮಾಡ್ತೀವಿ. ದಿಸ್ ಆರ್ ದಿ ವೆರಿ ಇಂಪಾರ್ಟೆಂಟ್. ದಿ ಫಸ್ಟ್ ಬ್ರೀಡ್ ಮುರ್ರಾ, ಸೆಕೆಂಡ್ ಜಫರ್ಬಾದಿ, ಥರ್ಡ್ ಒನ್ ನಿಲಿ, ಫೋರ್ತ್ ಒನ್ ಬಾದ್ವಾರಿ, ಫಿಫ್ತ್ ಒನ್ ಸುರ್ತಿ, ಸಿಕ್ಸ್ತ್ ಒನ್ ಮೆಹಸಾನ, ಸೆವೆಂತ್ ಒನ್ ನಾಗ್ಪುರಿ. ದೀಸ್ ಆರ್ 7 ಬ್ರೀಡ್ಸ್ ಆಫ್ ಬಫೆಲೋಸ್ ಫೌಂಡ್ ಇನ್ ಇಂಡಿಯಾ. ಇಂಡಿಯಾದಲ್ಲಿ ಅಬ್ಸರ್ವ್ ಮಾಡುವಂತ ಇಂಪಾರ್ಟೆಂಟ್ ಬಫೆಲೋ ಬ್ರೀಡ್ಸ್ ಅಂತ ನಾವೇನ್ ಮಾಡ್ತೀವಿ ಇಂಡಿಕೇಟ್ ಮಾಡ್ತೀವಿ. ಓಕೆ, ಇದು ಬಫೆಲೋ ಬ್ರೀಡ್ಸ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಆಯ್ತು. ನೆಕ್ಸ್ಟ್ ಥಿಂಗ್ಸ್ ನೋಡಿ, ವಾಟ್ ಆರ್ ದಿ ಇಂಪಾರ್ಟೆಂಟ್ ಮೆಷರ್ಸ್ ಟು ಬಿ ಫಾಲೋವ್ಡ್ ಫಾರ್ ಇಂಪ್ರೂವಿಂಗ್ ಡೈರಿ ಫಾರ್ಮಿಂಗ್? ಒಂದು ಡೈರಿ ಫಾರ್ಮಿಂಗ್ ನ ಮಾಡಬೇಕು, ಅಗೇನ್ ಆ ಡೈರಿ ಫಾರ್ಮ್ ನ ಮ್ಯಾನೇಜ್ ಮಾಡಬೇಕಂದ್ರೆ ಯಾವ್ಯಾವ ತರದ ಇಂಪಾರ್ಟೆಂಟ್ ಮೆಷರ್ಸ್ ಗಳನ್ನ ನಾವು ಫಾಲೋ ಮಾಡಬೇಕು?
ಇಟ್ಸ್ ಎನ್ ವೆರಿ ಇಂಪಾರ್ಟೆಂಟ್ ಥಿಂಗ್. ಈಗ ಸಕ್ಸಸ್ಫುಲ್ ಡೈರಿ ಫಾರ್ಮ್ ಆಗಬೇಕು ಅಂದ್ರೆ ದಿ ಸಮ್ ಆಫ್ ದಿ ಮ್ಯಾನೇಜ್ಮೆಂಟ್ ಇಸ್ ವೆರಿ ಇಂಪಾರ್ಟೆಂಟ್ ಥಿಂಗ್. ದಟ್ ಮೀನ್ಸ್ ನಾವಿಲ್ಲಿ ಯಾವ ತರ ಡೈರಿ ಫಾರ್ಮ್ ನ ಮ್ಯಾನೇಜ್ ಮಾಡ್ತೀವಿ ಅವೆಲ್ಲವೂ ಏನ್ ಮಾಡುತ್ತೆ ಮೈನ್ ಆಗಿ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಇಂಡಿಕೇಟ್ ಮಾಡೋದು ಯಾವ್ದಂದ್ರೆ ವಾಟ್ ಆರ್ ದಿ ಇಂಪಾರ್ಟೆಂಟ್ ಮೆಷರ್ಸ್ ಟು ಬಿ ಫಾಲೋವುಡ್ ಫಾರ್ ಇಂಪ್ರೂವಿಂಗ್ ಡೈರಿ ಫಾರ್ಮಿಂಗ್. ಡೈರಿ ಫಾರ್ಮ್ ನ ನೀಟಾಗಿ ಬ್ಯಾಲೆನ್ಸ್ ಮಾಡಬೇಕಂದ್ರೆ ಯಾವ ತರದ ಮೆಷರ್ ತಗೋಬೇಕು. ಫಸ್ಟ್ ಇಂಡಿಕೇಟ್ ಮಾಡಿದ್ರೆ ನಮಗೆ ಡೈರೆಕ್ಟ್ ಆಗಿ ಬರೋದು ಸೆಲೆಕ್ಷನ್ ಆಫ್ ಗುಡ್ ಬ್ರೀಡ್ಸ್. ಗುಡ್ ಬ್ರೀಡ್ಸ್ ಗಳನ್ನ ನಾವೇನ್ ಮಾಡಬೇಕು, ಸೆಲೆಕ್ಟ್ ಮಾಡಬೇಕು. ಹಾಗಾಗಿ ನಾವು ಇಲ್ಲಿ ಪಾಯಿಂಟ್ ಬರೀತಾ ಸೆಲೆಕ್ಟಿಂಗ್ ಎ ಗುಡ್ ಬ್ರೀಡ್ ಲೈಕ್ ಜರ್ಸಿ ಹ್ಯಾವಿಂಗ್ ಹೈ ಮಿಲ್ಕ್ ಯೀಲ್ಡಿಂಗ್ ಪೊಟೆನ್ಶಿಯಲ್. ಫಸ್ಟ್ ಏನ್ ಮಾಡಿದ್ವಿ, ಒಂದು ಸಕ್ಸಸ್ಫುಲ್ ಡೈರಿ ಫಾರ್ಮಿಂಗ್ ಆಗಬೇಕು ಅಂದ್ರೆ ಒಂದು ಗುಡ್ ಕ್ವಾಲಿಟಿ ಆಫ್ ಬ್ರೀಡ್ ಏನ್ ಮಾಡಿದ್ರೆ ಸೆಲೆಕ್ಟ್ ಮಾಡಿದ್ವಿ. ದಟ್ ಗುಡ್ ಕ್ವಾಲಿಟಿ ಆಫ್ ಬ್ರೀಡ್ ಮಸ್ಟ್ ಅಂಡ್ ಶುಡ್ ದೇ ಶೋ ರೆಸಿಸ್ಟೆನ್ಸ್ ಕೆಪಾಸಿಟಿ. ಡಿಸೀಸ್ ರೆಸಿಸ್ಟೆನ್ಸ್ ಕೆಪಾಸಿಟಿ ಅದರಲ್ಲಿ ಇರಲೇಬೇಕು. ಸಮ್ ಟೈಮ್ ಡಿಸೀಸ್ ರೆಸಿಸ್ಟೆನ್ಸ್ ಕೆಪಾಸಿಟಿ ಇರಲಿಲ್ಲ ಅಂದ್ರೆ ಬಹಳ ಬೇಗ ಏನಾಗುತ್ತೆ, ಆ ಬ್ರೀಡ್ಸ್ ಗಳಿಗೆ ಡಿಸೀಸ್ ಅಪಿಯರ್ ಆಗುತ್ತೆ. ಡಿಸೀಸ್ ಅಪಿಯರ್ ಆದ ಕೂಡಲೇ ಫಾರ್ಮರ್ಸ್ ಏನಾಗುತ್ತೆ, ಲಾಸ್ ಆಗುತ್ತೆ. ದಟ್ಸ್ ವೈ ಫಸ್ಟ್ ಥಿಂಗ್ ಇಸ್ ವೆರಿ ಇಂಪಾರ್ಟೆಂಟ್ ಥಿಂಗ್. ಏನು ಫಸ್ಟ್ ಥಿಂಗ್ ಅಂದ್ರೆ ಸೆಲೆಕ್ಷನ್ ಆಫ್ ಗುಡ್ ಬ್ರೀಡ್ ದಟ್ ಗುಡ್ ಬ್ರೀಡ್ ಶೋ ಡಿಸೀಸ್ ರೆಸಿಸ್ಟೆನ್ಸ್ ಕೆಪಾಸಿಟಿ. ಅದೇ ಇವೆರಡು ಪಾಯಿಂಟ್ ಇಂಡಿಕೇಟ್ ಮಾಡ್ತಾ ಇರೋದು. ಸೆಲೆಕ್ಟಿಂಗ್ ಎ ಗುಡ್ ಬ್ರೀಡ್ ಲೈಕ್ ಜರ್ಸಿ ಹ್ಯಾವಿಂಗ್ ಹೈ ಮಿಲ್ಕ್ ಯೀಲ್ಡಿಂಗ್ ಪೊಟೆನ್ಶಿಯಲ್ ಫಸ್ಟ್ ಇಂಪಾರ್ಟೆಂಟ್ ಥಿಂಗ್. ಒಂದು ಒಳ್ಳೆ ಕ್ವಾಲಿಟಿ ಆಫ್ ಬ್ರೀಡ್ ನ ಸೆಲೆಕ್ಟ್ ಮಾಡಿದ್ರಿ. ಸೆಲೆಕ್ಟಿಂಗ್ ಗುಡ್ ಬ್ರೀಡ್ ವಿಚ್ ಈಸ್ ರೆಸಿಸ್ಟೆಂಟ್ ಟು ಡಿಸೀಸ್, ಡಿಸೀಸ್ ರೆಸಿಸ್ಟೆನ್ಸ್ ಕೆಪಾಸಿಟಿ ಏನಾಗಿದೆ ಆ ಬ್ರೀಡ್ ಅಲ್ಲಿ ಪ್ರೆಸೆಂಟ್ ಇದೆ. ನೆಕ್ಸ್ಟ್ ನೋಡಿ ಥರ್ಡ್ ಪಾಯಿಂಟ್, ಬ್ರೀಡ್ ನ ಸೆಲೆಕ್ಟ್ ಮಾಡಾದ್ಮೇಲೆ ನೆಕ್ಸ್ಟ್ ಆ ಬ್ರೀಡಿಂಗ್ ನಾವೇನ್ ಮಾಡಬೇಕು, ಟು ಪ್ರೊವೈಡಿಂಗ್ ಪ್ರಾಪರ್ ಇನ್ಫ್ರಾಸ್ಟ್ರಕ್ಚರ್. ಇನ್ಫ್ರಾಸ್ಟ್ರಕ್ಚರ್ ಇಸ್ ವೆರಿ ಇಂಪಾರ್ಟೆಂಟ್ ಥಿಂಗ್. ಅಂದ್ರೆ ಅದಕ್ಕೆ ಹೌಸಿಂಗ್ ಇನ್ಫ್ರಾಸ್ಟ್ರಕ್ಚರ್ ಇಸ್ ಎನ್ ವೆರಿ ಇಂಪಾರ್ಟೆಂಟ್, ದಟ್ ಈಸ್ ಎ ಥರ್ಡ್ ಪಾಯಿಂಟ್. ಪ್ರೊವೈಡಿಂಗ್ ಪ್ರಾಪರ್ ಇನ್ಫ್ರಾಸ್ಟ್ರಕ್ಚರ್ ಫಾರ್ ಹೌಸಿಂಗ್ ದಿ ಕ್ಯಾಟಲ್ ವಿತ್ ಅಡಿಕ್ವೇಟ್ ವೆಂಟಿಲೇಷನ್. ಯಾವಾಗ ನಾವು ಪ್ರಾಪರ್ ಇನ್ಫ್ರಾಸ್ಟ್ರಕ್ಚರ್ಸ್ ನ ಕನ್ಸ್ಟ್ರಕ್ಟ್ ಮಾಡ್ತೀವಿ, ಅಗೇನ್ ನಾವು ನಂಬರ್ ಆಫ್ ಡಿಸೀಸ್ ಗಳನ್ನ ಕಂಟ್ರೋಲ್ ಮಾಡಬಹುದು, ಅಗೇನ್ ಲೈಫ್ ಸ್ಟಾಕ್ ಏನಾಗುತ್ತೆ ವಂಡರ್ಫುಲ್ ಆಗಿ ಡೆವಲಪ್ ಆಗುತ್ತೆ. ದಟ್ಸ್ ವೈ ದಿ ಕ್ಯಾಟಲ್ ವಿತ್ ಅಡಿಕ್ವೇಟ್ ವೆಂಟಿಲೇಷನ್ ವಾಟರ್ ಅಂಡ್ ಫೀಡ್ ದೀಸ್ ಆರ್ ದಿ ವೆರಿ ಇಂಪಾರ್ಟೆಂಟ್ ಥಿಂಗ್. ಇವೆಲ್ಲವೂ ಪ್ರಾಪರ್ ಆಗಿ ಪ್ರೊವೈಡ್ ಆಯ್ತು ಅಂದ್ರೆ ಅದರ ಡೆವಲಪ್ಮೆಂಟ್ ಏನಾಗಿರುತ್ತೆ ವಂಡರ್ಫುಲ್ ಆಗಿರುತ್ತೆ. ದಟ್ಸ್ ವೈ ಪ್ರೊವೈಡಿಂಗ್ ಪ್ರಾಪರ್ ಇನ್ಫ್ರಾಸ್ಟ್ರಕ್ಚರ್ ಫಾರ್ ಹೌಸಿಂಗ್ ದಿ ಕ್ಯಾಟಲ್ ವಿತ್ ಅಡಿಕ್ವೇಟ್ ವೆಂಟಿಲೇಷನ್ ವಾಟರ್ ಫೀಡ್ ದಿಸ್ ಈಸ್ ದಿ ಥರ್ಡ್ ಪಾಯಿಂಟ್. ಈಗ ಮೂರು ಪಾಯಿಂಟ್ ಆಯ್ತು. ಫಸ್ಟ್ ಪಾಯಿಂಟ್ ಗುಡ್ ಬ್ರೀಡ್ ನ ಸೆಲೆಕ್ಟ್ ಮಾಡಿದ್ರಿ. ಸೆಕೆಂಡ್ ಪಾಯಿಂಟ್ ಆ ಬ್ರೀಡ್ ಅಲ್ಲಿ ಡಿಸೀಸ್ ರೆಸಿಸ್ಟೆನ್ಸ್ ಕೆಪಾಸಿಟಿ ಇದೆ. ಥರ್ಡ್ ಪಾಯಿಂಟ್ ನೀವೇನು ಸೆಲೆಕ್ಟ್ ಮಾಡಿದ್ರೆ ಬ್ರೀಡಿಗೆ ವಂಡರ್ಫುಲ್ ಇನ್ಫ್ರಾಸ್ಟ್ರಕ್ಚರ್ ಇರುವಂತ ಹೌಸ್ ನ ಕನ್ಸ್ಟ್ರಕ್ಟ್ ಮಾಡಿದ್ರಿ, ಅದರಲ್ಲಿ ನೀವೇನು ಪ್ರೊವೈಡ್ ಮಾಡಿದೀರ ಅಂದ್ರೆ ಒಳ್ಳೆ ವೆಂಟಿಲೇಷನ್ ವಾಟರ್ ಫುಡ್ ನ ಏನ್ ಮಾಡಿದೀರ ಪ್ರೊವೈಡ್ ಮಾಡಿದೀರ. ಇದು ಥರ್ಡ್ ಪಾಯಿಂಟ್ ಆಯ್ತು. ಫೋರ್ತ್ ಪಾಯಿಂಟ್ ಇಟ್ಸ್ ಎನ್ ವೆರಿ ವೆರಿ ಇಂಪಾರ್ಟೆಂಟ್ ಥಿಂಗ್. ನಾವ್ ಯಾವಾಗ ಇನ್ಫ್ರಾಸ್ಟ್ರಕ್ಚರ್ ನ ಮೇಂಟೈನ್ ಮಾಡ್ತೀವಿ ಅದನ್ನ ನಾವು ಕ್ಲೀನ್ ಆಗಿ ಮೇಂಟೈನ್ ಮಾಡಲೇಬೇಕು. ಕ್ಲೀನ್ಲಿನೆಸ್ ಇಸ್ ವೆರಿ ಇಂಪಾರ್ಟೆಂಟ್ ಅಂಡ್ ಪ್ರೊವೈಡ್ ದಿ ಹೈಜೆನಿಕ್ ಎನ್ವೈರನ್ಮೆಂಟ್. ಹೈಜೆನಿಕ್ ಎನ್ವೈರನ್ಮೆಂಟ್ ಮತ್ತೆ ನಾವು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದಾಗ ಏನಾಗುತ್ತೆ, ಅಟ್ ದಿ ಟೈಮ್ ಆಫ್ ಮಿಲ್ಕಿಂಗ್ ಸ್ಟೋರೇಜ್ ಅಂಡ್ ಟ್ರಾನ್ಸ್ಪೋರ್ಟ್ ಆಫ್ ಮಿಲ್ಕ್ ಇಟ್ಸ್ ಎನ್ ವೆರಿ ಇಂಪಾರ್ಟೆಂಟ್ ಥಿಂಗ್. ನಾವು ಕ್ಲೀನ್ಲೆಸ್ ನ ಮೇಂಟೈನ್ ಮಾಡಲಿಲ್ಲ, ಹೈಜೆನಿಕ್ ಎನ್ವೈರನ್ಮೆಂಟ್ ನಾವು ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಬಹಳ ಬೇಗ ಏನಾಗುತ್ತೆ, ಬ್ರೀಡ್ಸ್ ಅಲ್ಲಿ ಡಿಸೀಸಸ್ ಗಳು ಅಪಿಯರ್ ಆಗುತ್ತೆ. ಡಿಸೀಸ್ ಅಪಿಯರ್ ಆಯ್ತು ಅಂದ್ರೆ ಈ ಡಿಸೀಸ್ ಏನಾಗುತ್ತೆ, ಒಂದು ಬ್ರೀಡ್ ಇಂದ ಮತ್ತೊಂದು ಬ್ರೀಡ್ ಏನಾಗುತ್ತೆ ಸ್ಪ್ರೆಡ್ ಆಗುತ್ತೆ. ದಟ್ಸ್ ವೈ ಮೇಂಟೆನೆನ್ಸ್ ಆಫ್ ಕ್ಲೀನ್ಲಿನೆಸ್ ಅಂಡ್ ಹೈಜೆನಿಕ್ ಎನ್ವೈರನ್ಮೆಂಟ್ ಅಟ್ ದಿ ಟೈಮ್ ಆಫ್ ಮಿಲ್ಕಿಂಗ್ ಸ್ಟೋರೇಜ್ ಅಂಡ್ ಟ್ರಾನ್ಸ್ಪೋರ್ಟ್ ಆಫ್ ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ ಇಟ್ಸ್ ಎನ್ ವೆರಿ ಇಂಪಾರ್ಟೆಂಟ್ ಥಿಂಗ್. ಫೋರ್ತ್ ಪಾಯಿಂಟ್ ಆಯ್ತು. ನೆಕ್ಸ್ಟ್ ನೋಡಿ ಲಾಸ್ಟ್ ಪಾಯಿಂಟ್ ಅಬ್ಸರ್ವ್ ಮಾಡಿದರೆ ಮ್ಯಾನೇಜ್ಮೆಂಟ್ ಅಲ್ಲಿ ನಾವು ಮಾಡ್ತಿರೋದು ರೆಗ್ಯುಲರ್ ವಿಸಿಟ್ ಅಂಡ್ ಚೆಕಪ್ ಫ್ರಮ್ ಎ ವೆಟರ್ನರಿ ಡಾಕ್ಟರ್. ಯಾಕಂದ್ರೆ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಏನಾಗುತ್ತೆ, ನಂಬರ್ ಆಫ್ ಕ್ಯಾಟಲ್ ಬ್ರೀಡ್ಸ್ ಇರುತ್ತೆ, ಯಾಕಂದ್ರೆ ಸಮ್ ಟೈಮ್ ಡಿಸೀಸ್ ಬಂದಿದ್ದು ಗೊತ್ತಾಗಲ್ಲ ನಮಗೆ. ಆಗ ಏನ್ ಮಾಡ್ಬೇಕಂದ್ರೆ ರೆಗ್ಯುಲರ್ ವೆಟರ್ನರಿ ಡಾಕ್ಟರ್ ವಿಸಿಟ್ ಇರಬೇಕು, ಚೆಕಪ್ ಇರಬೇಕು. ಆಗೇನಾಗತ್ತೆ, ಬ್ರೀಡ್ಸ್ ಅಲ್ಲಿ ಆಗುವಂತ ವೇರಿಯೇಷನ್ಸ್ ಆಗಿರ್ಬೋದು, ಡಿಸೀಸಸ್ ಆಗಿರ್ಬೋದು, ಅದನ್ನ ಐಡೆಂಟಿಫೈ ಮಾಡಬಹುದು, ಕಂಟ್ರೋಲ್ ಮಾಡಬಹುದು. ದಟ್ ಈಸ್ ದಿ ಲಾಸ್ಟ್ ಪಾಯಿಂಟ್. ರೆಗ್ಯುಲರ್ ವಿಸಿಟ್ಸ್ ಅಂಡ್ ಚೆಕಪ್ ಫ್ರಮ್ ಎ ವೆಟರ್ನರಿ ಡಾಕ್ಟರ್ ಅಂಡ್ ಕೀಪಿಂಗ್ ರೆಕಾರ್ಡ್ಸ್ ಆಫ್ ಆಲ್ ಪ್ರೋಸೆಸ್ ಹೆಲ್ಪ್ಸ್ ಇನ್ ಐಡೆಂಟಿಫೈಯಿಂಗ್ ಅಂಡ್ ರೆಕ್ಟಿಫೈಯಿಂಗ್ ದಿ ಪ್ರಾಬ್ಲಮ್. ಏನು ಚೆಕಪ್ ಮಾಡ್ತಾರೆ ಅದರ ಡಾಟಾನ ಎಂಟ್ರಿ ಮಾಡಿರ್ತಾರೆ. ಸಮ್ ಟೈಮ್ ಏನೇ ವೇರಿಯೇಷನ್ ಆಯ್ತು ಅಂದ್ರು ವೇರಿಯೇಷನ್ಸ್ ಗಳನ್ನ ಐಡೆಂಟಿಫೈ ಮಾಡಕ್ಕೆ ರೆಕ್ಟಿಫೈಯಿಂಗ್ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಆಗಿದೆ ಅದೆಲ್ಲದನ್ನ ನೀಟಾಗಿ ಐಡೆಂಟಿಫೈ ಮಾಡಕ್ಕೆ ಏನ್ ಮಾಡ್ತಾರೆ, ಏನು ರೆಗ್ಯುಲರ್ ವಿಸಿಟ್ ಮಾಡ್ತಾರೆ ಆ ಎಲ್ಲಾ ವಿಸಿಟಿಂಗ್ ಟೈಮ್ ಅಲ್ಲಿ ಏನ್ ಮಾಡ್ತಾರೆ, ರೆಕಾರ್ಡ್ ನ ನೀಟಾಗಿ ಮೇಂಟೈನ್ ಮಾಡ್ತಾರೆ. ದಟ್ ಈಸ್ ದಿ ಲಾಸ್ಟ್ ಪಾಯಿಂಟ್.
ಈಗ ಟೋಟಲಿ ಫೈವ್ ಪಾಯಿಂಟ್ಸ್ ಡಿಸ್ಕಸ್ ಮಾಡಿದ್ವಿ. ಫೈವ್ ಪಾಯಿಂಟ್ ಏನು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ಹೆಡಿಂಗ್ ಏನಿದೆ ಅಂದ್ರೆ ವಾಟ್ ಆರ್ ದಿ ಇಂಪಾರ್ಟೆಂಟ್ ಮೆಷರ್. ಒಂದು ಡೈರಿ ಫಾರ್ಮ್ ಮಾಡ್ತಿದ್ದೀರಾ ಅಂದ್ರೆ ಯಾವ ತರ ಇಂಪಾರ್ಟೆಂಟ್ ಮೆಷರ್ಸ್ ಗಳನ್ನ ಫಾಲೋ ಮಾಡ್ತೀರಾ. ಫಸ್ಟ್ ಮೆಷರ್ಮೆಂಟ್ ಏನು? ಸೆಲೆಕ್ಷನ್ ಆಫ್ ಗುಡ್ ಬ್ರೀಡ್, ಫಸ್ಟ್ ಇಂಪಾರ್ಟೆಂಟ್ ಥಿಂಗ್. ಆ ಬ್ರೀಡ್ ಅಲ್ಲಿ ಮರ್ಚೆಂಟ್ ಶುಡ್ ದೇ ಶೋ ರೆಸಿಸ್ಟೆಂಟ್ ಕೆಪಾಸಿಟಿ, ಡಿಸೀಸ್ ರೆಸಿಸ್ಟೆನ್ಸ್ ಕೆಪಾಸಿಟಿ ಇರಬೇಕು. ಥರ್ಡ್ ಪಾಯಿಂಟ್, ಪ್ರೊವೈಡಿಂಗ್ ಪ್ರಾಪರ್ ಇನ್ಫ್ರಾಸ್ಟ್ರಕ್ಚರ್ ಹೌಸ್, ಅದರಲ್ಲಿ ವೆಂಟಿಲೇಷನ್, ವಾಟರ್, ಫುಡ್ ಪ್ರಾಪರ್ ಆಗಿರಬೇಕು. ಥರ್ಡ್ ಪಾಯಿಂಟ್, ಮೇಂಟೆನೆನ್ಸ್ ಆಫ್ ಕ್ಲೀನ್ಲಿನೆಸ್ ಅಂಡ್ ಹೈಜೆನಿಕ್ ಎನ್ವೈರನ್ಮೆಂಟ್, ಇದನ್ನ ನಾವು ಮೇಂಟೈನ್ ಮಾಡಿದ್ರೆ ಫೋರ್ತ್ ಪಾಯಿಂಟ್ ಅಲ್ಲಿ ಡಿಸೀಸಸ್ ಗಳನ್ನ ಕಂಟ್ರೋಲ್ ಮಾಡಬಹುದು. ಲಾಸ್ಟ್ ಪಾಯಿಂಟ್, ರೆಗ್ಯುಲರ್ ವಿಸಿಟ್ ಅಂಡ್ ಚೆಕ್ಅಪ್ ಫ್ರಮ್ ಎ ವೆಟರ್ನರಿ ಡಾಕ್ಟರ್. ಇದಿಷ್ಟು ನಾವು ಯಾವಾಗ ನೀಟ್ ಆಗಿ ಫಾಲೋ ಮಾಡ್ತೀವಿ, ನಾವು ಸಕ್ಸಸ್ಫುಲ್ ಆಗಿ ಡೈರಿ ಫಾರ್ಮ್ ನ ನಾವೇನ್ ಮಾಡಬಹುದು, ಮ್ಯಾನೇಜ್ ಮಾಡಬಹುದು. ದಿಸ್ ಇಸ್ ಅಬೌಟ್ ದಿ ಫಸ್ಟ್ ಕಾನ್ಸೆಪ್ಟ್, ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್. ಟೋಟಲಿ ಇವತ್ತು ನಾವು ಡಿಸ್ಕಸ್ ಮಾಡಿದ್ದು ಒನ್ ಇಂಪಾರ್ಟೆಂಟ್ ಥಿಂಗ್, ದಟ್ ಈಸ್ ದಿ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್. ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಅನಿಮಲ್ ಹಸ್ಬೆಂಡ್ರಿ ಅಂದ್ರೆ ಏನು, ಓಕೆ, ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು. ಸಿಂಪಲ್, ಇನ್ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಅಲ್ಲಿ ಮ್ಯಾನೇಜ್ಮೆಂಟ್ ಆಫ್ ಅನಿಮಲ್ಸ್ ಮೈನ್ಲಿ ಫಾರ್ ಮಿಲ್ಕ್ ಅಂಡ್ ಇಟ್ಸ್ ಪ್ರಾಡಕ್ಟ್ ಫಾರ್ ಹ್ಯೂಮನ್ ಕನ್ಸಂಪ್ಷನ್. ಓಕೆ, ನೆಕ್ಸ್ಟ್ ಅದಾದ್ಮೇಲೆ ಟೋಟಲಿ ಕ್ಯಾಟಲ್ ಬ್ರೀಡ್ಸ್ ನ ತ್ರೀ ಟೈಪ್ಸ್ ಮಾಡ್ತೀವಿ ಆನ್ ದಿ ಬೇಸಿಸ್ ಆಫ್ ಮಿಲ್ಕ್ ಪ್ರೊಡ್ಯೂಸಿಂಗ್ ಅಂಡ್ ವರ್ಕಿಂಗ್ ಪರ್ಪಸ್ ಬೇಸಿಸ್ ಮೇಲೆ. ಮಿಲ್ಕ್ ಬ್ರೀಡ್ಸ್, ಡ್ರಾಟ್ ಬ್ರೀಡ್ಸ್, ಡ್ಯುಯಲ್ ಪರ್ಪಸ್ ಬ್ರೀಡ್ಸ್, ಮೂರಕ್ಕೂ ಎಕ್ಸಾಂಪಲ್ಸ್ ಇದೆ. ಬೋವಿಡಿಯಲ್ಲಿ ಮೈನ್ ಆಗಿ ಎರಡು ಗ್ರೂಪ್ನ ಅಬ್ಸರ್ವ್ ಮಾಡ್ತೀವಿ, ಸಿಂಪಲ್ ಹಂಪುಡ್ ಕ್ಯಾಟಲ್, ನಾನ್ ಹಂಪುಡ್ ಕ್ಯಾಟಲ್. ನೆಕ್ಸ್ಟ್ ಅದಾದ್ಮೇಲೆ ಬಫೆಲೋ ಬ್ರೀಡ್ಸ್, ಟೋಟಲ್ ಇಂಡಿಯಾದಲ್ಲಿ ಮೈನ್ ಆಗಿ ಸೆವೆನ್ ಬಫೆಲೋ ಬ್ರೀಡ್ಸ್ ಇದೆ. ನೆಕ್ಸ್ಟ್ ಅಗೇನ್ ಒಂದು ಸಕ್ಸಸ್ಫುಲ್ ಡೈರಿ ಫಾರ್ಮ್ ಮ್ಯಾನೇಜ್ಮೆಂಟ್ ಅಲ್ಲಿ ಇಂಪಾರ್ಟೆಂಟ್ ಮೆಷರ್ಸ್ ಯಾವ್ದು ಯಾವ್ದು?